ಮನುಷ್ಯನ ದೇಹದಲ್ಲಿ ಹೃದಯದ ಭಾಗ ಎಷ್ಟು ಮುಖ್ಯನೋ ಅವನ ಹೃದಯ ಎಷ್ಟು ಚೆನ್ನಾಗಿರುತ್ತೋ ಅವನ ಆರೋಗ್ಯ ಕೂಡ ಅಷ್ಟು ಚೆನ್ನಾಗಿರುತ್ತೆ ಅನ್ನೋ ಹಾಗೆ ಇಡೀ ಮನೆಗೆ ಅಡುಗೆ ಮನೆ ಕೂಡ ಒಂದು ಹೃದಯ ಭಾಗ ಇದ್ದ ಹಾಗೆ. ಅಲ್ಲಿ ಮಾಡೋವಂಥ ಕೆಲಸ ಚೆನ್ನಾಗಿರಬೇಕು ಅಂತಂದರೆ ಫಸ್ಟ್ ನಮ್ಮ ಅಡುಗೆ ಮನೆ ಸ್ವಚ್ಛವಾಗಿರಬೇಕು. ಸ್ವಚ್ಛವಾದಂಥ ಅಡುಗೆ ಮನೆಯಲ್ಲಿ ಯಾವುದೇ ಒಂದು ಅಡುಗೆ ಮಾಡಿದ್ರೂ ಕೂಡ ಅಷ್ಟೇ ಸ್ವಚ್ಛವಾಗಿರುತ್ತೆ, ಅಷ್ಟೇ ಆರೋಗ್ಯದಾಯಕವಾಗಿರುತ್ತೆ. ಇಡೀ ಮನೆಯವರ ಆರೋಗ್ಯ ಕೂಡ ಅಲ್ಲಿ ಅಡಗಿರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸ್ವಚ್ಛವಾದಂಥ ಅಡುಗೆ ಮನೆ ಸದಾಕಾಲ ನಮ್ಮದಾಗಿರಬೇಕು ಅಂತಂದರೆ ಕೆಲವು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮನೆ ಜೊತೆಗೆ ಕ್ರಾಕರಿ ಯೂನಿಟ್ ಹಾಗೆ ಫ್ರಿಡ್ಜನ್ನು ಕೂಡ ಹೇಗೆ ನಾವು ಮೇಂಟೈನ್ ಮಾಡ್ಬೋದು ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಯ್ ಆಲ್, ವೆಲ್ಕಮ್ ಬ್ಯಾಕ್, ವೆಲ್ಕಮ್ ಟು ಸುಜಿಸ್ ಲೈಫ್ ಸ್ಟೈಲ್. ಹಬ್ಬಕ್ಕೋಸ್ಕರ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಥವಾ ಮನೆಗೆ ಯಾರು ಗೆಸ್ಟ್ ಬರ್ತಿದ್ದಾರೆ ಅವರು ಬಂದಾಗ ನಮ್ಮ ಅಡುಗೆ ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಕ್ಲೀನ್ ಮಾಡೋದಕ್ಕೆ ಎಕ್ಸ್ಟ್ರಾ ಟೈಮ್ನ ಸ್ಪೆಂಡ್ ಮಾಡೋದಕ್ಕಿಂತಲೂ ಮನೆಯಲ್ಲಿ ಹೆಚ್ಚಿನ ಸಮಯ ನಾವು ಅಡುಗೆ ಮನೆಯೆಲ್ಲ ಕಳಿತಿರ್ತೀವಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ ಮತ್ತು ರಾತ್ರಿ ಊಟ ಮಾಡೋವಂಥ ಸಮಯದಲ್ಲೇ ಕೆಲವು ಸಮಯನ ನಾವು ಇದಕ್ಕೆ ಸ್ಪೆಂಡ್ ಮಾಡಿದ್ರೆ ಸಾಕು, ಸ್ವಚ್ಛವಾದಂಥ ಅಡುಗೆ ಮನೆ ನಮ್ಮದಾಗಿರುತ್ತೆ. ಬಿಸಿ ಪಾತ್ರೆಗಳನ್ನು ಕೌಂಟರ್ ಟಾಪ್ ಮೇಲೆ ಇಟ್ಟಾಗ ಕೆಲವು ಸತಿ ಕ್ರ್ಯಾಕ್ ಆಗುತ್ತೆ, ಬಿಸಿಗೆ ಆ ಶೈನ್ ಕಳ್ಕೊಳ್ಳುತ್ತೆ. ಬಿಸಿ ಪಾತ್ರೆ ಇಡೋದಕ್ಕೆ ಮುಂಚೆ ಕೆಳಗಡೆ ಈ ಥರದ ಸ್ಟ್ಯಾಂಡ್ನ ಉಪಯೋಗಿಸೋದ್ರಿಂದ ಕೌಂಟರ್ ಟಾಪ್ ಮೇಲೆ ಸ್ಕ್ರಾಚಸ್ ಆಗೋದನ್ನು ತಡಿಬೋದು, ಹಾಗೆ ಅದ್ರ ಮೇಲೆ ಶೈನ್ ಕೂಡ ಹಾಳಾಗೋದನ್ನು ತಡಿಬೋದು. ಕೆಲವು ಸತಿ ಕುಕ್ಕರಲ್ಲಿ ಅಡುಗೆ ಮಾಡಿದಾಗ ಕುಕ್ಕರ್ ಉಜ್ಜೋದೇ ಒಂದು ಕಷ್ಟ ಆಗುತ್ತೆ. ಹೀಗೆ ಯಾತಕ್ಕಾಗುತ್ತೆ ಅಂತಂದರೆ ನಾವು ಅಡುಗೆ ಮಾಡಿ ಅದರಲ್ಲೇ ಬಿಟ್ಬಿಟ್ರೆ ಅದರಲ್ಲಿ ಸುಮಾರು ಹೊತ್ತು ಆ ಬಿಸಿಗೆ ಕರೆ ಕಟ್ಟದಂಗೆ ಆಗುತ್ತೆ ಮತ್ತು ಅದನ್ನು ಉಜ್ಜೋದಕ್ಕೆ ಕಷ್ಟ ಆಗುತ್ತೆ. ಇಮ್ಮಿಡಿಯೇಟಾಗಿ ಅದರಲ್ಲಿ ಕುಕ್ಕರಲ್ಲಿ ಮಾಡಿರೋಂಥದ್ದನ್ನು ಬೇರೆ ಪಾತ್ರೆಗೆ ಬಗ್ಗಿಸ್ಕೊಂಡು ನಂತರ ಅದಕ್ಕೆ ನೀರು ತುಂಬಿಸಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಉಜ್ಜಿದ್ರೆ ಕ್ಲೀನ್ ಆಗುತ್ತೆ. ಕುಕ್ಕರನ್ನೇ ಡೈರೆಕ್ಟಾಗಿ ಈ ರೀತಿ ಪ್ಲ್ಯಾಟ್ಫಾರ್ಮ್ ಮೇಲೆ ಇಡೋದಕ್ಕಿಂತಲೂ ಬೇರೆ ಬೌಲಲ್ಲಿ ಬಗ್ಸಿಟ್ಕೊಂಡಾಗ ಅದೇ ಬೌಲನ್ನು ನಾವು ಸರ್ವಿಂಗ್ ಬೌಲ್ ಥರನೂ ಉಪಯೋಗಿಸ್ಕೋಬೋದು. ಕೆಲವು ಸರ್ತಿ ನೈಟಲ್ಲಿ ಪಾತ್ರೆ ತೊಳೆಯೋದಕ್ಕಾಗಲ್ಲ ಅಂತನ್ನೋ ಸಂದರ್ಭದಲ್ಲಿ ಸಿಂಕಲ್ಲೇ ಪಾತ್ರೆಗಳನ್ನು ಉಳಿಸೋದಕ್ಕಿಂತಲೂ ಆ ಎಂಜಲು ಪಾತ್ರೆಗಳನ್ನೆಲ್ಲ ಬೇರೆ ಒಂದು ಟಬ್ಬಲ್ಲಿ ಜೋಡಿಸಿಟ್ಟು ಸಿಂಕನ್ನು ನೀಟಾಗಿ ಕ್ಲೀನ್ ಮಾಡಿ ಇಡೋದು ಒಳ್ಳೆಯದು. ನೈಟ್ ಟೈಮಲ್ಲಿ ಪಾತ್ರೆಗಳನ್ನ ಅದರಲ್ಲೇ ಉಳಿಸೋದ್ರಿಂದ ಜಿರಳೆ ಪಲ್ಲಿಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ, ಹಾಗೆ ಸಿಂಕಲ್ಲೆಲ್ಲ ಕರೆ ಕಟ್ಟುವಂಥ ಸಾಧ್ಯತೆ ಇರುತ್ತೆ. ಕೆಲವು ಸತಿ ಪಾಚಿ ಆಗೋದು ಇದೆಲ್ಲ ಸಾಧ್ಯ ಆಗೋದು ಹೇಗೆ ಅಂತಂದರೆ ನಾವು ಪಾತ್ರೆಗಳನ್ನ ಅದರಲ್ಲೇ ಉಳಿಸಿದಾಗ ಇಮ್ಮಿಡಿಯೇಟಾಗಿ ಪಾತ್ರೆಗಳನ್ನೆಲ್ಲ ಒಂದು ಟಬ್ಬಲ್ಲಿ ಜೋಡಿಸಿಟ್ಟು ನಂತರ ಈ ರೀತಿ ಬ್ರಷನ್ನು ನಾವು ಸಿಂಕ್ ಕ್ಲೀನ್ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಕ್ಲೀನ್ ಮಾಡುವಾಗ ಸ್ವಲ್ಪ ಯಾವುದಾದ್ರು ಒಂದು ಲಿಕ್ವಿಡ್ ಸೋಪ್ ಅಥವಾ ಡಿಟರ್ಜೆಂಟ್ ಪೌಡರ್ ಹಾಗೆ ಸೋಡಾ ಇಂಥದನ್ನೆಲ್ಲ ನಾವು ಸಿಂಕ್ ಕ್ಲೀನ್ ಮಾಡೋದಕ್ಕೆ ಬಳಸ್ಕೊಳ್ಳೋದ್ರಿಂದ ಇದರಲ್ಲಿ ಪಾಚಿ ಆಗೋದಾಗಲಿ ಅಥವಾ ಯಾವುದೇ ಒಂದು ಸ್ಮೆಲ್ ಬರೋದಾಗಲಿ ತಪ್ಪತ್ತೆ. ಸೋಡಾ ಹಾಕೋದ್ರಿಂದ ಬ್ಯಾಡ್ ಸ್ಮೆಲ್ಲನ್ನು ಅವಾಯ್ಡ್ ಮಾಡ್ಬೋದು. ಹಾಗೆ ಕೈ ತೊಳ್ಕೊಳ್ಳುವಾಗ, ಪಾತ್ರೆ ತೊಳೆಯುವಾಗ ಇಮ್ಮಿಡಿಯೇಟಾಗಿ ನಾವು ಆ ಟ್ಯಾಪನ್ನು ಕೂಡ ವಾಶ್ ಮಾಡೋದ್ರಿಂದ ಅದರ ಮೇಲೆ ಸಾಲ್ಟ್ ವಾಟರ್ದೇನಾದರೂ ಕರೆಗಳು ಕಟ್ಟೋದನ್ನು ತಪ್ಪಿಸ್ಬೋದು. ಎಷ್ಟೋ ಸರ್ತಿ ನಾವು ಟ್ಯಾಪ್ ತೊಳೆದೇ ಬಿಟ್ಬಿಟ್ರೆ ಒಂದು ಹಾರ್ಡ್ ವಾಟರಿಂದ ಆ ಟ್ಯಾಪ್ ಶೈನೇ ಕಳ್ಕೊಂಬಿಡುತ್ತೆ. ಸೊ ಪ್ರತಿ ಸತಿ ಪಾತ್ರೆ ತೊಳೆಯುವಾಗ ಅಥವಾ ಕೈ ತೊಳ್ಕೊಳ್ಳುವಾಗ ಅದೇ ಕೈಯಲ್ಲೇ ಅದನ್ನು ವಾಶ್ ಮಾಡಿಬಿಟ್ರೆ ಟ್ಯಾಪ್ದು ಕಲರ್ ಕೂಡ ಚೇಂಜ್ ಆಗಲ್ಲ, ಆ ಶೈನ್ ಅಷ್ಟೇ ಚೆನ್ನಾಗಿ ಇರುತ್ತೆ. ಹಾಗೆ ಬ್ಯಾಕ್ ಸೈಡಲ್ಲಿ ಗೋಡೆಗೂ ಕೂಡ ನೀರು ಹಾರ್ತಿರುತ್ತೆ, ಸೋಪ್ ನೀರು ಅಥವಾ ಈ ಸಾಲ್ಟ್ ವಾಟರ್ ಏನಾದ್ರು ನಮ್ಮ ಮನೇಲಿ ಬರ್ತಾ ಇದೆ ಅಂತ ಅನಿಸಿದ್ರೆ ದಿಢೀರಾಗಿ ಆ ತಕ್ಷಣವೇ ನಾವು ವೈಪ್ ಮಾಡೋದ್ರಿಂದ ಕಲೆಗಳನ್ನ ಉಳಿಯೋದನ್ನು ತಪ್ಪಿಸ್ಬೋದು. ಇಂಡಿಯನ್ ಅಡುಗೆಗಳಲ್ಲಿ, ಅದರಲ್ಲೂ ಸೌತ್ ಇಂಡಿಯನ್ ಅಡುಗೆಗಳಲ್ಲಿ ಸಾಂಬಾರು ಮಾಡಿದ್ಮೇಲೆ ಒಗ್ಗರಣೆ ಹಾಕ್ತೀವಿ. ಒಗ್ಗರಣೆ ಹಾಕುವಾಗಂತೂ ಸ್ಟವ್ ಮೇಲೆ ಎಲ್ಲ ಕಡೆಗೂ ಹಾರುತ್ತೆ, ಸಾಸಿವೆ ಎಣ್ಣೆ ಹಾಗೆ ಮಸಾಲೆಗಳೆಲ್ಲ ಹಾರ್ತಾ ಇರುತ್ತೆ. ಆದರೆ ಪ್ರತಿ ಸರ್ತಿ ನಾವು ಅಡುಗೆ ಮನೆ ಕ್ಲೀನ್ ಮಾಡುವಾಗ ಈ ಸ್ಟವ್ ಕ್ಲೀನ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟಲ್ಲಿ ಸಾಕಷ್ಟು ಪ್ರಾಡಕ್ಟ್ ನಮಗೆ ಸಿಗುತ್ತೆ ಸ್ಟವ್ ಕ್ಲೀನ್ ಮಾಡಲಿಕ್ಕೆ, ಹಾಗೆ ಜಿಡ್ಡನ್ನು ತೆಗೆಯೋದಕ್ಕೆ ಬೇಕಾದಷ್ಟು ಪ್ರಾಡಕ್ಟ್ ಸಿಗುತ್ತೆ. ಮನೇಲಿರೋಂಥ ಕೆಲವೇ ವಸ್ತುಗಳನ್ನು ಬಳಸ್ಕೊಂಡು ಒಂದು DIY ಸೊಲ್ಯೂಷನ್ ನಾವು ಮಾಡ್ಕೊಳ್ಳೋದ್ರಿಂದ ಇದನ್ನು ಮಲ್ಟಿಪರ್ಪಸ್ ಥರ ಉಪಯೋಗಿಸ್ಕೋಬೋದು. ಮಿಕ್ಸಿ ಕ್ಲೀನ್ ಮಾಡಲಿಕ್ಕೆ, ಸ್ಟವ್ ಕ್ಲೀನ್ ಮಾಡಲಿಕ್ಕೆ, ಗೋಡೆ ಒರೆಸಲಿಕ್ಕೆ ಪ್ರತಿಯೊಂದಕ್ಕೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. 2 ಪಾರ್ಟಷ್ಟು ನೀರನ್ನು ತೊಗೋಬೇಕು, ಅದರಲ್ಲಿ ಅರ್ಧ ಪಾರ್ಟ್ ಅಂದರೆ 1 ಪಾರ್ಟಷ್ಟು ವಿನೆಗರ್ ಹಾಕ್ಕೋಬೇಕು. ಇದ್ರ ಜೊತೆಗೆ ಯಾವುದಾದ್ರೂ ಒಂದು ಲಿಕ್ವಿಡ್ ಸೋಪ್ ಅಥವಾ ಹ್ಯಾಂಡ್ ವಾಶ್ ಯಾವುದನ್ನಾರು ಉಪಯೋಗಿಸ್ಕೋಬೋದು. ಹಾಗೆ ಕೆಲವರಿಗೆ ವಿನೆಗರ್ ವಾಸನೆ ಇಷ್ಟ ಆಗಲ್ಲ, ಇದಕ್ಕೋಸ್ಕರ ಇಲ್ಲಿ ಫ್ರಾಗ್ರೆನ್ಸ್ಗೋಸ್ಕರ ಸ್ವಲ್ಪ ಎಸೆನ್ಷಿಯಲ್ ಆಯಿಲನ್ನು ಬಳಸ್ಕೊಂಡಿದ್ದೀನಿ, ಸುಮಾರು 5-6 ಡ್ರಾಪ್ಸ್ ಅಷ್ಟು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ ಒರೆಸಿ ನೋಡಿ. ಮಾರ್ಕೆಟಲ್ಲಿ ಸಿಗುವಂಥ ಯಾವುದೇ ಪ್ರಾಡಕ್ಟು ಇದಕ್ಕೆ ಸಮ ಅಂತ ಅನ್ಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ಜಿಡ್ಡನ್ನು ತೆಗೆಯುತ್ತೆ, ಅಷ್ಟು ಹೊಳಪನ್ನು ಕೂಡ ಕೊಡುತ್ತೆ.
ಈಗ ತಾನೇ ನಾನು ಹೇಳ್ದಂಗೆ ಮನೇಲಿ ಮಾಡ್ಕೊಂಡಿರೋವಂಥ DIY ಸೊಲ್ಯೂಷನಿಂದ, ಒಂದು ಚೀಪೆಸ್ಟ್ ಸೊಲ್ಯೂಷನಿಂದ ಅಡುಗೆ ಮನೆಯ ಎಲ್ಲ ವಸ್ತುಗಳನ್ನು ಕ್ಲೀನ್ ಮಾಡ್ಕೋಬೋದು. ಈವನ್ ಚಿಮ್ನಿ ಕೂಡ ಮೇಲ್ಭಾಗದಲ್ಲಿ ಜಿಡ್ಡಿನ ಕಲೆಗಳು ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಪ್ರತಿ ಸತಿ ಒಗ್ಗರಣೆ ಮಾಡುವಾಗ ಅಥವಾ ಎಣ್ಣೆನಲ್ಲಿ ಕರಿಯುವಂಥ ತಿಂಡಿಗಳನ್ನ ಮಾಡುವಾಗ ಚಿಮ್ನಿ ಫಿಲ್ಟರ್ ಮಾತ್ರ ಜಿಡ್ಡಾಗಿರಲ್ಲ, ಚಿಮ್ನಿ ಮೇಲ್ಭಾಗದಲ್ಲಿ ಕೂಡ ಜಿಡ್ಡಿನ ಕಲೆಗಳು, ಧೂಳು ಎಲ್ಲ ಕೂತ್ಕೋತಿರುತ್ತೆ. ಅಟ್ಲೀಸ್ಟ್ ನಾವು ಫಿಲ್ಟರ್ನ ತಿಂಗಳಿಗೊಂದ್ಸತಿ ಕ್ಲೀನ್ ಮಾಡಿದ್ರು ಚಿಮ್ನಿ ಮೇಲ್ಭಾಗನ ವಾರದಲ್ಲಿ 2ರಿಂದ 3 ಸರ್ತಿ ಒರೆಸ್ಕೊಳ್ಳೋದ್ರಿಂದ ಆ ಶೈನ್ ಹಾಗೆ ಉಳ್ಕೊಳ್ಳುತ್ತೆ. ಹಾಗೆ ಮೇಂಟೆನೆನ್ಸ್ ಕೂಡ ತುಂಬ ಸುಲಭ ಆಗುತ್ತೆ. ಬಹುಶಃ ನೀವು ಅಬ್ಸರ್ವ್ ಮಾಡಿರ್ಬೋದು, ಯೂಟ್ಯೂಬಲ್ಲಿ ಚಿಮ್ನಿ ಕ್ಲೀನಿಂಗ್ ಅಥವಾ ಮಿಕ್ಸಿ ಕ್ಲೀನಿಂಗ್ ಅಂತ ಅನ್ನೋ ವಿಡಿಯೋಗಳಿಗೆ ಅದೆಷ್ಟು ವ್ಯೂ ಬಂದಿರುತ್ತೆ. ಹೇಗೆ ಆ ಥರ ವ್ಯೂ ಬರುತ್ತೆ ಅಂತಂದರೆ, ತುಂಬ ದಿನ ನಾವು ಕೊಳೆ ಕೂತ್ಕೊಳ್ಳೋಕೆ ಬಿಟ್ಬಿಟ್ಟು ಅದನ್ನು ಉಜ್ಜೋಕ್ಕಾಗ್ತಿಲ್ಲ, ಕ್ಲೀನ್ ಮಾಡೋಕ್ಕಾಗ್ತಿಲ್ಲ ಅಂತ ಎಷ್ಟೆಲ್ಲ ನಾವು ಪ್ರಯತ್ನ ಪಡ್ತೀವಿ, ಯಾರ್ಯಾರನ್ನೂ ಕೇಳ್ತೀವಿ. ಸೊ ಈ ಥರದನ್ನೆಲ್ಲ ಹ್ಯಾಬಿಟ್ ರೀತಿ ನಾವು ಪ್ರತಿದಿನ ಬಳಸ್ಕೊತಾ ಹೋದರೆ ಅಥವಾ ಒಂದು ರೂಢಿ ಮಾಡಿಕೊಂಡ್ರೆ ನಮ್ಮ ಲೈಫ್ ಸ್ಟೈಲಲ್ಲಿ ಕ್ಲೀನಿಂಗ್ ಅಂತ ಅನ್ನೋದು ರಿಸ್ಕಿ ಅಂತ ಅನಿಸೋದೇ ಇಲ್ಲ. ಸೊ ಇದನ್ನು ಹ್ಯಾಬಿಟ್ ಆಗಿ ತೊಗೊಳ್ಳಿ, ಕ್ಲೀನಿಂಗ್ ಆಗಿ ತೊಗೋಬೇಡಿ. ಸ್ಟವ್ ಹತ್ತಿರದಲ್ಲೇ ಕಟ್ಲೆರಿ ಸೆಟ್ಟನ್ನು ಇಟ್ಕೊಳ್ಳೋದ್ರಿಂದ ನಮಗೆ ದಿಢೀರಾಗಿ ಸ್ಪೂನ್ ಬೇಕು ಅಥವಾ ಸೌಟ್ ಬೇಕು ಅಂತ ಅನ್ಸಿದ್ರೆ ಹುಡ್ಕೋ ತಪ್ಪತ್ತೆ. ಇದೇ ಕಟ್ಲೆರಿ ಸೆಟ್ಟಲ್ಲೇ ನಾನು ಕೆಲವು ಕುಕ್ಕರ್ನ ವಿಸಿಲ್ಸ್ನ ಕೂಡ ಇದರಲ್ಲೇ ಜೋಡಿಸಿಟ್ಕೊಂಡಿದ್ದೀನಿ. ಮಕ್ಕಳು ಮನೇಲಿ ದೊಡ್ಡವರಿದ್ದಾರೆ, ಅವರು ಅಡುಗೆ ಕಲಿತಿದ್ದಾರೆ ಅಂತನೋ ಸಂದರ್ಭದಲ್ಲಿ ಕುಕ್ಕರ್ನ ಲಿಡ್ ಅಥವಾ ಗ್ಯಾಸ್ಕೆಟ್ ಇಂಥದನ್ನೆಲ್ಲ ಅವ್ರಿಗೆ ಉಪಯೋಗಿಸೋಕೆ ಬರಲ್ಲ ಅಂತನೋ ಸಂದರ್ಭದಲ್ಲಿ ಗ್ಯಾಸ್ಕೆಟ್ ಮತ್ತು ಲಿಡ್ ಹಾಗೆ ವಿಸಿಲ್ ಎಲ್ಲ ಅದಕ್ಕೆ ಹಾಕಿ ಇಡೋದ್ರಿಂದ 2-3 ಕುಕ್ಕರ್ ಇದ್ದರೆ ಯಾವುದೇ ವಿಸಿಲ್ ಯಾವುದಕ್ಕೆ ಅಂತ ಎಕ್ಸ್ಚೇಂಜ್ ಮಾಡಿಕೊಂಡು ಅನಾಹುತ ಮಾಡ್ಕೊಳ್ಳೋದಕ್ಕಿಂತಲೂ ಅದೇ ಲಿಡ್ಗೆ ಅದೇ ವಿಸಿಲ್ನ ಹಾಕಿ ಬಿಟ್ಬಿಟ್ರೆ ಒಳ್ಳೆಯದು. ವಾಶ್ ಮಾಡಿದ ನಂತರ ಅದೇ ವಿಸಿಲ್ ಮತ್ತು ಲಿಡ್ಡನ್ನು ಕುಕ್ಕರ್ಗೆ ಹಾಕಿಟ್ರೆ ಮಕ್ಕಳು ಕೂಡ ಉಪಯೋಗಿಸೋದಕ್ಕೆ ಈಸಿ ಆಗುತ್ತೆ. ತಟ್ಟೆಗಳಿಡೋವಂಥ ಈ ಕ್ಯಾಬಿನೆಟಲ್ಲೇ ನಾನು ನಾನ್ ಸ್ಟಿಕ್ದು ತವಾ ಮತ್ತು ನಾನ್ ಸ್ಟಿಕ್ ಬೇಕಿಂಗ್ ಟ್ರೇ ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಯಾವುದೇ ವಸ್ತುಗಳನ್ನು ಒಂದ್ರ ಮೇಲೆ ಒಂದಿಟ್ಟು ಸ್ಕ್ರ್ಯಾಚಸ್ ಆಗಬಾರ್ದು ಅಂತಂದರೆ ಈ ರೀತಿ ತಟ್ಟೆ ಸ್ಟ್ಯಾಂಡಲ್ಲಿ ಸಪ್ರೇಟಾಗಿ ಜೋಡಿಸಿಟ್ಕೊಂಡಾಗ ಸ್ಕ್ರ್ಯಾಚಸ್ ಆಗೋದನ್ನು ತಡಿಬೋದು. ಕ್ಲೆನ್ಸಿನೆಸ್ಗೋಸ್ಕರ ಸಿಂಕ್ ಹತ್ರ ಅಥವಾ ಅಡುಗೆ ಮನೆಯಲ್ಲಿ ರನ್ನರ್ ಅಥವಾ ಡೋರ್ ಮ್ಯಾಟನ್ನು ಹಾಕೋದ್ರಿಂದ ನೀರು ಬೀಳೋದನ್ನು ತಪ್ಪಿಸ್ಬೋದು. ಎಷ್ಟೋ ಸರ್ತಿ ನೀರು ಕೆಳಗಡೆ ಚೆಲ್ಲಿರುತ್ತೆ, ಕಾಣಿಸ್ದೆ ಜಾರ್ ಬೀಳೋವಂಥ ಸಾಧ್ಯತೆ ಇರುತ್ತೆ, ಅಥವಾ ಸಣ್ಣ ಸಣ್ಣ ಮಕ್ಕಳು ಯಾರಾದರೂ ಇದ್ರೂ ಕೂಡ ಜಾರ್ ಬೀಳೋವಂಥ ಸಾಧ್ಯತೆ ಇರುತ್ತೆ ಅಂತ ಸಂದರ್ಭದಲ್ಲಿ ಈ ರೀತಿ ಮ್ಯಾಟ್ ಅಥವಾ ರನ್ನರನ್ನು ಉಪಯೋಗಿಸ್ಕೊಳ್ಳೋದು ಅಡುಗೆ ಮನೆಯಲ್ಲಿ ಒಳ್ಳೆಯದು. ನಾನು ಆಗಲೇ ಹೇಳ್ದಂಗೆ ಕ್ಲೀನಿಂಗ್ ಅಂತನ್ನೋದು ಹ್ಯಾಬಿಟ್ ಆದರೆ ನಮಗೆ ಕಷ್ಟ ಅಂತ ಖಂಡಿತ ಅನಿಸಲ್ಲ. ಮೇಂಟೆನೆನ್ಸ್ ಈಸಿ ಆಗಬೇಕು ಅಂತಂದರೆ ಕೈಯಲ್ಲಿ ಯಾವಾಗಲೂ ಒಂದು ಟವಲ್ ನಾನು ಇಟ್ಕೊಂಡೇ ಇರ್ತೀನಿ. ಎಲ್ಲೇ ಧೂಳು ಕಾಣಿಸ್ಲಿ ಅಥವಾ ಏನೇ ಆಗಲಿ ಅವಾಗವಾಗಲೇ ವೈಪ್ ಮಾಡ್ತಾಯಿದ್ರೆ ಸೊ ನಮಗೆ ಹೆಚ್ಚಿನ ಕಷ್ಟ ಅಂತ ಅನಿಸಲ್ಲ. ಈ ರೀತಿ ಟವಲ್ಗೆ ಅಂತಲೇ ಒಂದು ಬ್ಯಾಸ್ಕೆಟ್ನ ಕೂಡ ಇಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಕ್ ಹತ್ರ 1 ಟವಲ್, ಹಾಗೆ ಬಾಕ್ಸ್ಗಳನ್ನ ಒರೆಸೋದಕ್ಕೆ 1 ಟವಲ್, ಹಾಗೆ ಪಾತ್ರೆ ಇಟ್ಕೊಳ್ಳೋಕ್ಕೆ 1 ಟವಲ್, ಈ ರೀತಿ 3 ಟವಲನ್ನು ನಾನು ಅಡುಗೆ ಮನೆಯಲ್ಲಿ ಉಪಯೋಗಿಸ್ತಾ ಇರ್ತೀನಿ. ಪ್ರತಿದಿನ ನೈಟಲ್ಲಿ ಮಲಗೋದಕ್ಕೆ ಮುಂಚೆ ಸ್ವಲ್ಪ ಬಿಸಿ ನೀರು, ಸ್ವಲ್ಪ ಸೋಪಿನ ಪುಡಿ ಹಾಕಿ ನೆನೆಸಿಟ್ಟು ನಂತರ ನಾಳೆ ಬೆಳಗ್ಗೆ ಅದನ್ನು ವಾಶ್ ಮಾಡಿಬಿಟ್ರೆ ಜಿಡ್ಡಾಗೋದನ್ನು ತಡಿಬೋದು. ಈ ರೀತಿ ಸಣ್ಣ ಸಣ್ಣ ಟವಲ್ಗಳನ್ನು ಬಾಕ್ಸ್ ಒರೆಸ್ಲಿಕ್ಕೆ ಹಾಗೆ ಅಡುಗೆ ಮನೆ ಕೌಂಟರ್ ಟಾಪ್ ಒರೆಸ್ಲಿಕ್ಕೂ ಕೂಡ ಉಪಯೋಗಿಸ್ಕೋಬೋದು. ಅಡುಗೆ ಮನೆ ಅಂತ ಅನ್ನೋದು ಕೇವಲ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಜಾಗ, ಅಲ್ಲಿ ಅವ್ರಿಗೆ ಮಾತ್ರನೇ ಕೆಲಸ ಮಾಡೋಕ್ಕೆ ಗೊತ್ತು, ನಮಗೆ ಗೊತ್ತಿಲ್ಲ ಅಂತ ಎಷ್ಟೋ ಸರ್ತಿ ಮನೇಲಿರುವಂಥ ಸದಸ್ಯರು ಹಿಂದುಳಿತಾರೆ. ಅದರಲ್ಲಿ ಗಂಡಸರೇ ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಮಕ್ಕಳನ್ನು ಆದಷ್ಟು ಚಿಕ್ಕವರಿಂದಲೇ ನಾವು ಇನ್ವಾಲ್ವ್ ಮಾಡ್ಕೋತಾ ಹೋಗಬೇಕು ಅಡುಗೆ ಮನೆಯ ಕೆಲಸಗಳಲ್ಲಿ. ಚಾಪಿಂಗ್ ಆಗಲಿ, ಒಗ್ಗರಣೆ ಹಾಕೋದಕ್ಕಾಗಲಿ, ಟೀ ಮಾಡೋದಕ್ಕಾಗಲಿ, ಪ್ರತಿಯೊಂದಕ್ಕೂ ನಾವು ಗಂಡು ಮಕ್ಕಳನ್ನು ಹೆಣ್ಮಕ್ಳನ್ನು ಎಲ್ಲರನ್ನೂ ಬಳಸ್ಕೊಂಡಾಗ ಅವರು ಒಂದು ಲೆವೆಲ್ಗೆ ಅಥವಾ ಒಂದು ಏಜಿಗೆ ಬರೋ ಅಷ್ಟೊತ್ತಿಗೆ ಅಡುಗೆ ಮನೆ ಕೆಲಸ ತುಂಬ ಸುಲಭ ಅಲ್ಲ ಅಂತ ಖಂಡಿತ ಅವ್ರಿಗೊಂದು ಮನವರಿಕೆ ಆಗಿರುತ್ತೆ. ಸೊ ಗಂಡಸರಿಗೆ ಎಷ್ಟೋ ಸತಿ ಟೀ ಕಾಫಿ ಮಾಡಲಿಕ್ಕೆ ಹೇಳಿದ್ರೇ ಅಡುಗೆ ಮನೆ ಪೂರ್ತಿ ಗಲೀಜು ಮಾಡಿ ಬರೋವಂಥ ಕೆಲಸ ಮಾಡೋವಂಥ ಸಂದರ್ಭದಲ್ಲಿ ಒಂದು ದಿನ ಅವರನ್ನು ಅಡುಗೆ ಮನೆ ಕೂರಿಸ್ಕೊಳ್ಳಿ. ಸೊ ಆ ಕಷ್ಟ ಏನು ಅಂತ ಅನ್ನೋದು ಅವ್ರಿಗೆ ಮಾಡಿಕೊಟ್ಟಾಗಲೇ ಗೊತ್ತಾಗುತ್ತೆ.
ರೀಸೆಂಟಾಗಿ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಮಾಡಿಕೊಟ್ಟಿರೋಂಥ ಅಡುಗೆನ ತಿಂದು ಚೆನ್ನಾಗಿದೆ ಅಂತ ಹೇಳೋಕ್ಕೂ ಕಷ್ಟಪಡ್ತಾರೆ ಗಂಡಸರು ಅಂತ ಹೇಳಿದಾಗ ಸುಮಾರು ಲೈಕ್ಸ್ ಬಂತು. ಹಾಗಂದಾಗ ಗೊತ್ತಾಯಿತು ನಮ್ಮ ಅಡುಗೆ ಮನೆಗಳಲ್ಲಿ ಗಂಡಸರು ಎಷ್ಟು ಚೆನ್ನಾಗಿ ಭಾಗವಹಿಸ್ತಾರೆ ಅಂತ. ಚೆನ್ನಾಗಿದೆ ಅಂತ ಹೇಳಕ್ಕೆ ಕಷ್ಟಪಡುವಂಥ ಗಂಡಸರು ಮಾಡ್ಕೊಡೋಕ್ಕೆ ಬರಲ್ಲ ಅಂತಂದರೂ ಹೆಣ್ಮಕ್ಳಿಗೆ ಕೆಲವು ಸತಿ ಏನು ಮಹಾ ಅಡುಗೆ ಮಾಡೋ ದೊಡ್ಡ ಕೆಲಸನ ಅಂತ ಹೇಳ್ತಾರೆ. ಆದರೆ ಎಲ್ಲರೂ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಎಷ್ಟೋ ಗಂಡ್ಮಕ್ಳು ಈಗ ಹೆಣ್ಮಕ್ಳಿಗಿನ್ನ ರುಚಿಯಾಗಿ ಕೂಡ ಅಡುಗೆ ಮಾಡ್ತಾರೆ. ಅಂಥ ಗಂಡ್ಮಕ್ಳಿಗೆ ಹ್ಯಾಟ್ಸ್ ಆಫ್. ಡೈನಿಂಗ್ ಹಾಲ್ ಹತ್ರ ಇರೋವಂಥ ಈ ಕ್ರಾಕರಿ ಯೂನಿಟನ್ನು ನಾವು ಪ್ರತಿ ಸರ್ತಿ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಒಂದೊಂದು ಸರ್ತಿ ಸ್ವಲ್ಪ ಅದಲು ಬದಲು ಮಾಡಿಡೋದ್ರಿಂದ ಒಂದು ಹೊಸ ಕಳೆ ತಂದುಕೊಡುತ್ತೆ. ಹೊಸದಾಗಿ ಯಾವುದಾದ್ರೂ ಒಂದು ವಸ್ತುನ ಅಡಿಷನಲ್ ಮಾಡೋದ್ರಿಂದ ಅಥವಾ ಯಾರಾದರೂ ಗಿಫ್ಟ್ ಕೊಟ್ಟಿರುವಂಥ ವಸ್ತುಗಳಿರ್ಬೋದು ಅಥವಾ ಗೆಸ್ಟ್ ಬಂದಾಗ ಸರ್ವ್ ಮಾಡಲಿಕ್ಕೆ ಅಂತಲೇ ತಂದಿಟ್ಟಿರುವಂಥ ಕೆಲವು ವಸ್ತುಗಳನ್ನು ಅದಲು ಬದಲು ಮಾಡಿಡೋದ್ರಿಂದನೂ ಅಲ್ಲಿಗೆ ಒಂದು ಹೊಸ ಕಳೆ ತಂದುಕೊಡುತ್ತೆ. ಅಡುಗೆ ಮನೆಗೆ ನಾನು ಕ್ಲೀನಿಂಗಿಗೆ ಅಂತ ಮಾಡಿಕೊಂಡಂಥ DIYಯಿಂದನೇ ಈ ಕ್ರಾಕರಿ ಯೂನಿಟನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಕ್ರಾಕರಿ ಯೂನಿಟಲ್ಲಿ ತುಂಬಾ ಡೆಲಿಕೇಟ್ ಆಗಿರುವಂಥ ವಸ್ತುಗಳು, ಗಾಜಿಂದು ಅಥವಾ ಪಿಂಗಾಣಿ ವಸ್ತುಗಳನ್ನು ಜೋಡಿಸಿಟ್ಟಿದ್ದೀವಿ. ಗೆಸ್ಟ್ ಬಂದಾಗ ಸರ್ವ್ ಮಾಡಲಿಕ್ಕೆ ಅಂತಲೇ ಇಟ್ಟಿರುವಂಥ ವಸ್ತುಗಳನ್ನು ಪದೇ ಪದೇ ಉಪಯೋಗಿಸ್ತಲೇ ಇಲ್ದಿರೋ ಕಾರಣ ನಮಗೆ ಹೆಚ್ಚಿನ ಇದು ಕ್ಲೀನಿಂಗಿಗೆ ಸಮಯ ತಗೊಳ್ಳಲ್ಲ. ಹಾಗೆ ಇದು ನನ್ನ ಒನ್ ಆಫ್ ದ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಪ್ರತಿ ಸರ್ತಿ ಗ್ರಾಸರಿ ಶಾಪಿಂಗ್ ಮಾಡ್ಲಿಕ್ಕೆ ಮುಂಚೆ ಒಂದು ಸತಿ ನಾವು ಅಡುಗೆ ಮನೆಯಲ್ಲಿ ಏನಿದೆ ಏನಿಲ್ಲ ಅಂತ ಒಂದು ಸತಿ ಚೆಕ್ ಮಾಡಿ ಒಂದು ಸಣ್ಣ ಲಿಸ್ಟ್ ಮಾಡಿಕೊಂಡು ತಂದಿಟ್ಕೋಬೇಕು. ಇದು ಉಪ್ಪನ್ನು ಹಾಕೋದಕ್ಕೆ ಆದಷ್ಟು ಪ್ಲಾಸ್ಟಿಕ್ ಬಾಟಲಲ್ಲೇ ಹಾಕಿಡಬೇಕು. ಗಾಜಿಂದು ಅಥವಾ ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದು ಒಳ್ಳೆಯದು. ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ರೆ ಅದರಲ್ಲಿ ರಸ್ಟ್ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಗ್ರಾಸರೀಸ್ ತಂದಾಗ ಎಕ್ಸ್ಟ್ರಾ ತೊಗೊಂಬಂದು ಹುಳು ಆಗೋದಕ್ಕಿಂತಲೂ ನಮ್ಮ ಮನೆಯಲ್ಲಿ ಯಾವ ಬಾಕ್ಸ್ನ ಉಪಯೋಗಿಸ್ತಿದ್ದೀವಿ, ಎಷ್ಟು ಹಿಡ್ಸತ್ತೆ ಅಂತ ಒಂದು ಕ್ಯಾಲ್ಕುಲೇಷನ್ ನಾವು ಮಾಡಿಟ್ಕೊಂಡ್ರೆ ಆ ಬಾಕ್ಸಿಗೆ ಹಿಡಿಸೋಷ್ಟು ಮಾತ್ರ ನಾವು ತಂದಿಟ್ಕೊಂಡಾಗ ಅಮೌಂಟ್ ಕೂಡ ವೇಸ್ಟ್ ಆಗೋದನ್ನು ತಪ್ಪಿಸ್ಬೋದು. ಹಾಗೆ ಹೆಚ್ಚಾಗಿ ತಂದು ಅದನ್ನು ಇಟ್ಟು ಹುಳು ಆಗೋದನ್ನು ಕೂಡ ತಪ್ಪಿಸ್ಬೋದು. ಕೆಲವು ಸತಿ ಶಾಪಿಂಗ್ ಮಾಡಬೇಕಾದ್ರೆ ಆ ತಿಂಗಳಲ್ಲಿ ಏನಾದರೂ ಹಬ್ಬಗಳಿದೆಯಾ ಅಂತ ನೋಡಿಕೊಂಡು ನಾವು ಎಕ್ಸ್ಟ್ರಾ ಶಾಪಿಂಗ್ ಮಾಡ್ಬೋದು. ನಾನು ಸಜೆಸ್ಟ್ ಮಾಡೋದೇನಂತಂದರೆ ಮಂತ್ಲಿ ಶಾಪಿಂಗಿಗಿಂತಲೂ ವೀಕ್ಲಿ ಅಥವಾ 15 ಡೇಸ್ ಒನ್ಸ್ ಶಾಪಿಂಗ್ ಮಾಡೋದ್ರಿಂದ ಫ್ರೆಶ್ ಆಗಿರೋಂಥ ಆಹಾರನ ನಾವು ಬಳಸ್ಬೋದು. ಹಾಗೆ ನಾವು ತೊಗೊಳ್ಳೋವಂಥ ದಿನಸಿ ಕಾಳುಗಳು ಯಾವುದು ಪಾಲಿಷ್ಡ್ ಆಗಿರಬಾರ್ದು. ಶೈನ್ ಬರುವಂಥ ಕಾಳುಗಳಲ್ಲಿ ಅಷ್ಟೇನು ಶಕ್ತಿ ಇರಲ್ಲ. ಅದನ್ನು ಪಾಲಿಷ್ ಮಾಡಿ ಅದರಲ್ಲಿರುವಂಥ ಶಕ್ತಿ ಎಲ್ಲ ಹೊರಟೋಗಿರುತ್ತೆ ಅಂತ ಏನು ಹೇಳಿದ್ರೆ ಮೇಲ್ಗಡೆ ಪದರ ಏನಿರುತ್ತೆ ಅದರಲ್ಲಿರುವಂಥ ಶಕ್ತಿ ಎಲ್ಲ ಹೊರಟೋಗಿರುತ್ತೆ. ನಾವು ಬೇಳೆ ತಿಂತಾ ಇದ್ರೂ ಕೂಡ ಅದರಲ್ಲಿ ಯಾವುದೇ ಒಂದು ಅಂಶ ನಮಗೆ ಬೇಕಾದಂಥ ಪ್ರೋಟೀನ್ ಅಂಶ ಸಿಗಬೇಕು ಅಂತಂದರೆ ಅದು ಆದಷ್ಟು ಅನ್ಪಾಲಿಷ್ಡ್ ಆಗಿರಬೇಕು. ಹಾಗೆ ಫಿಲ್ ಮಾಡುವಾಗ ನಾವು ಬಾಕ್ಸ್ಗೆ ಹಾಕುವಾಗ ಫ್ರೆಶ್ ಆಗಿರೋದನ್ನು ತೊಗೊಂಬಂದು ಫಸ್ಟ್ ಹಾಕಿ ನಂತರ ಉಳಿದಿರೋವಂಥದ್ದನ್ನು ನಾವು ಲಾಸ್ಟ್ ಟೈಮ್ ತೊಗೊಂಬಂದು ಉಳಿದಿರೋವಂಥದ್ದನ್ನು ಮೇಲ್ಭಾಗದಲ್ಲಿ ಹಾಕಿದಾಗ ನಾವು ಫಸ್ಟು ಹಳೆದನ್ನು ಉಪಯೋಗಿಸಿ ನಂತರ ಹೊಸದನ್ನು ಉಪಯೋಗಿಸೋಕ್ಕೆ ಸಾಧ್ಯ ಆಗುತ್ತೆ. ಕೆಲವು ಸತಿ ಅಕ್ಕಿ, ಗೋಧಿ ಇಂಥದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ತಂದಿಟ್ಕೊಂಡಿರ್ತೀವಿ. ಈ ಥರದ ಬಾಕ್ಸಲ್ಲಿ ಹುಳುಗಳು ಬರಬಾರ್ದು ಅಂದರೆ ಬೇ ಲೀಫ್ ಅಥವಾ ಪಲಾವ್ ಎಲೆ, ಒಣಮೆಣಸಿನ್ಕಾಯಿ ಹಾಕಿಡೋದ್ರಿಂದ ಹುಳುಗಳು ಬರಲ್ಲ. ಒಂದು ಬಾಕ್ಸಲ್ಲಿ ಹುಳು ಬಿದ್ದರೆ ಸಾಕು, ಪಕ್ಕಪಕ್ಕದಲ್ಲಿ ಎಲ್ಲ ಬಾಕ್ಸಿಗೂ ಹರಡ್ತಾ ಹೋಗುತ್ತೆ. ಹಾಗೆ ಸಕ್ಕರೆ ಡಬ್ಬದಲ್ಲಿ ಇರುವೆಗಳು ಬರಬಾರ್ದು ಅಂದರೆ 4-5 ಲವಂಗ ಹಾಕಿ ಇಡೋದ್ರಿಂದ ಇರುವೆಗಳು ಬರೋದನ್ನು ತಡಿಬೋದು. ಪಾಪ್ಕಾರ್ನ್ ಅಥವಾ ಈ ಥರದ ಹಪ್ಪಳನ ಸ್ಟೋರ್ ಮಾಡಲಿಕ್ಕೆ ಇದೊಂದು ಟೀ ಪ್ಯಾಕೆಟನ್ನು ನಾನು ಉಪಯೋಗಿಸ್ಕೊಂಡಿದ್ದೀನಿ. 1/2 kg ಒಂದು ಟೀ ಬಾಕ್ಸ್ ಏನು ಬರುತ್ತೆ ಆ ಪೇಪರ್ ಬಾಕ್ಸನ್ನು ಈ ರೀತಿ ಕ್ಲಾತಿಂದ ಕವರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಈ ಥರದ್ದು ಪಾಪ್ಕಾರ್ನ್ ಇರ್ಬೋದು, ಹಪ್ಪಳ ಇರ್ಬೋದು ಹಾಕಿ ಇಟ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ.
ಸೊ ನಾನಿಲ್ಲಿ ಇವಾಗ ನಿಮಗೆ ತೋರಿಸ್ತಾ ಇರೋ ರೀಸನ್ ಏನಂತಂದರೆ, ಪ್ರತಿ ಸರ್ತಿ ನಾವು ಪೂರ್ತಿ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಪೂರ್ತಿ ದಿನ ಟೈಮ್ ಸ್ಪೆಂಡ್ ಮಾಡೋದು ಸಾಕಾಗಲ್ಲ. ಹಾಗಾಗಿ ಪಾರ್ಟ್ ಬೈ ಪಾರ್ಟ್ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡೋದ್ರಿಂದ ನಮಗೆ ಹೆವಿ ಅನಿಸಲ್ಲ. ಗ್ರಾಸರಿ ಶಾಪಿಂಗ್ ಮಾಡಿದಾಗ ಈ ಖಾಲಿಯಾಗಿರೋ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿ ಆದಷ್ಟು ಜಾಗ ಮಾತ್ರ ಕ್ಲೀನ್ ಮಾಡಿ ಜೋಡಿಸಿಟ್ಕೊಂಡಾಗ ಅಡುಗೆ ಮನೆ ಕ್ಲೀನಿಂಗ್ ನಮಗೆ ಹೆವಿ ಅಂತ ಖಂಡಿತ ಅನಿಸಲ್ಲ. ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡಲಿಕ್ಕೆ ನಾವು ಈಗಷ್ಟೇ ತೋರಿಸಿದಂಥ ಅಡುಗೆ ಮನೆ ಸೊಲ್ಯೂಷನಿಂದನೇ ನಾನು ಇದನ್ನು ಕ್ಲೀನ್ ಮಾಡಿದ್ದೀನಿ. ಹಾಗೆ ಯೂಶ್ವಲಿ ಎಲ್ಲರ ಮನೆಯಲ್ಲೂ ಡೈನಿಂಗ್ ಟೇಬಲ್ ಇರುತ್ತೆ. ವುಡನ್ ಡೈನಿಂಗ್ ಟೇಬಲನ್ನು ನಾವು ತುಂಬ ವರ್ಷ ಬಾಳಿಕೆ ಬರೋ ಹಾಗೆ ಇಟ್ಕೋಬೇಕು ಅಂದರೆ ಇದ್ರ ಮೇಲ್ಗಡೆ ಒಂದು ಕ್ಲಾತ್ನ ಕೂಡ ಹಾಕಿರ್ತೀವಿ. ಸುಮಾರು ಸತಿ ಆ ಕ್ಲಾತ್ ಕುತ್ಕೊಂಡಾಗೆಲ್ಲ ಜರುಗ್ತಾ ಇರುತ್ತೆ. ಇದ್ರ ಮೇಲೆ ಈ ರೀತಿ ಸ್ವಲ್ಪ ಥಿಕ್ನೆಸ್ ಇರೋಂಥ ಗ್ಲಾಸನ್ನು ಹಾಕೋದ್ರಿಂದ ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮೇಂಟೆನೆನ್ಸ್ ಕೂಡ ತುಂಬ ಈಸಿ ಆಗುತ್ತೆ. ಸುಮಾರು ವರ್ಷ ಡೈನಿಂಗ್ ಟೇಬಲನ್ನು ನಾವು ಹಾಳಾಗ್ದಂಗೆ ಉಪಯೋಗಿಸ್ಕೋಬೋದು. ಫ್ರಿಡ್ಜ್ ಕ್ಲೀನ್ ಮಾಡಲಿಕ್ಕೆ ಸರಿಯಾದ ಸಮಯ ಅಂತಂದರೆ ಅದರಲ್ಲಿ ತುಂಬ ಕಡಿಮೆ ಸಾಮಾನಿದ್ದಾಗ ನಾವು ಇದನ್ನು ಕ್ಲೀನ್ ಮಾಡಲಿಕ್ಕೂ ಹೆಚ್ಚಿನ ಸಮಯ ಇಡಿಸಲ್ಲ. ಅದರಲ್ಲಿರುವಂಥ ಕೆಲವೇ ವಸ್ತುಗಳನ್ನು ಸೈಡಿಗೆ ಜರುಗಿಸಿ ಒರೆಸ್ಬಿಟ್ಟು ನಂತರ ತಕ್ಷಣವೇ ಜೋಡಿಸಿಟ್ಕೋಬೋದು. ತುಂಬ ಡಂಪ್ ಮಾಡಿಟ್ಟು ನಂತರ ಅದನ್ನೆಲ್ಲ ಹೊರಗೆ ತೆಗೆದು ಕ್ಲೀನ್ ಮಾಡಿ ಜೋಡಿಸ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಹಾಗಾಗಿ ಯಾವಾಗ ಕಡಿಮೆ ಸಾಮಾನಿರುತ್ತೆ ಅಂಥ ಸಮಯದಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಹೆಚ್ಚಿನ ಸಮಯ ಟೈಮ್ ಸ್ಪೆಂಡ್ ಮಾಡೋ ಹಾಗಿರಲ್ಲ. ಈ ಟ್ರೈನಲ್ಲಿ ಎಸೆನ್ಸ್ಗಳು ಹಾಗೆ ಫುಡ್ ಕಲರ್ಸನ್ನು ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಫಸ್ಟ್ ರ್ಯಾಕಲ್ಲಿ ಲೆಫ್ಟ್ ಓವರ್ ಫುಡ್ ಯಾವುದಾದ್ರು ಉಳಿದಿರೋಂಥದ್ದನ್ನು ಇಡ್ತೀನಿ. ಸೆಕೆಂಡ್ ಲೇಯರಲ್ಲಿ ಸೆಕೆಂಡ್ ಸ್ಟೆಪ್ಪಲ್ಲಿ ಮಕ್ಳಿಗೆ ಇಷ್ಟ ಆಗುವಂಥ ಚೀಸ್ ಇದೆ, ಹಾಗೆ ಡ್ರೈ ಫ್ರೂಟ್ಸ್ ಇದೆ, ಮೊಟ್ಟೆ ಇದೆ. ಅದರ ಕೆಳಗಡೆ ಸ್ಟೆಪ್ಪಲ್ಲಿ ಮನೇಲಿ ಮಾಡಿರುವಂಥ ಸಾಂಬಾರ್ ಪೌಡರ್ ಇದೆ, ಹಾಗೆ ಹಾಲು ಮೊಸರು ಇಂಥದನ್ನೆಲ್ಲ ಥರ್ಡ್ ಸ್ಟೆಪ್ಪಲ್ಲಿ ಇಟ್ಟಿರ್ತೀನಿ. ಲಾಸ್ಟ್ ಸ್ಟೆಪ್ಪಲ್ಲಿ ನೀವು ನೋಡ್ತಾ ಇರೋದೇ ಚಿಲ್ಲಿ ಪೌಡರ್. ಸ್ವಲ್ಪ ದಿನ ಜಾಸ್ತಿ ದಿನಕ್ಕೆ ಆಗುವಷ್ಟು ಮಸಾಲೆ ಪದಾರ್ಥಗಳನ್ನು ಮಾಡಿಟ್ಕೊಳ್ಳೋದ್ರಿಂದ ಹೊರಗಡೆ ಇಟ್ಟರೆ ಹುಳು ಆಗೋವಂಥ ಸಾಧ್ಯತೆ ಇರುತ್ತೆ. ಹಾಗೆ ಅದ್ರ ಸುವಾಸನೆ ಕೂಡ ಕಡಿಮೆ ಆಗುತ್ತೆ. ಫ್ರಿಡ್ಜಲ್ಲಿ ಇಡೋದ್ರಿಂದ ಈ ಥರ ಮಸಾಲೆ ಪದಾರ್ಥಗಳಾಗಲಿ ಅಥವಾ ಕಾಳುಗಳಾಗಲಿ ತುಂಬ ದಿನದವರೆಗೂ ಲಾಂಗ್ ಲಾಸ್ಟಿಂಗ್ ಆಗಿ ಇರುತ್ತೆ. ನಾನು ಇದರಲ್ಲಿ ಹೆಚ್ಚಾಗಿ ಯಾವುದನ್ನು ಡಂಪ್ ಮಾಡಿಲ್ಲ. ಉಪ್ಪಿನಕಾಯಿ ಇದೆ, ಹಾಗೆ ಸಾಂಬಾರು ಪದಾರ್ಥಗಳನ್ನು ಇಟ್ಕೊಂಡಿದ್ದೀನಿ. ಸಾಂಬಾರು ಪೌಡರ್ನ ನಾವು ಯೂಶ್ವಲಿ ಎವ್ರಿ ಸಮ್ಮರ್ ಟೈಮಲ್ಲಿ ಅಂದರೆ ಬೇಸಿಗೆ ಸಮಯದಲ್ಲಿ ಮಾಡಿಟ್ಕೊಳ್ಳೋದ್ರಿಂದ 1 ವರ್ಷಕ್ಕಾಗುವಷ್ಟು ಸಾಂಬಾರು ಪೌಡರ್ ಇರುತ್ತೆ. ಹಾಗಾಗಿ ಅದನ್ನು ಫ್ರಿಡ್ಜಲ್ಲಿ ಇಟ್ಕೋತೀನಿ. ನೀವು ಅಂದ್ಕೋಬೋದು ತುಂಬ ದಿನದವರೆಗೂ ಸ್ಟೋರ್ ಮಾಡಿಟ್ರೆ ಅದು ಸುವಾಸನೆ ಹೊಟ್ಟೋಗಿರಲ್ವ ಅಂತ. ಆದಷ್ಟು ಎಷ್ಟು ಹಳೇದಾಗುತ್ತೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ತಾರೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗಲಿ ಇಂಥದನ್ನೆಲ್ಲ ಕೆಲವು ದಿನಕ್ಕೆ ಆಗುವಷ್ಟು ಮಾಡಿಟ್ಕೊಂಡ್ರೆ ಅದು ಫ್ರೆಶ್ ಆಗಿರುತ್ತೆ. ಇದೆಲ್ಲ ಕಾಳುಗಳು. ತುಂಬ ದಿನ ಹುರುಳಿಕಾಳು ಇಂಥದನ್ನೆಲ್ಲ ನಾನು ಇಡಬೇಕು ಅಂದರೆ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ತರಕಾರಿ ಕೂಡ ಹೆಚ್ಚಾಗಿ ತಂದಿಟ್ಕೊಳ್ಳಲ್ಲ. ಈಗಂತೂ ವಿಂಟರ್ ಸೀಸನಲ್ಲಿ ಫ್ರೆಶ್ ಆಗಿರುವಂಥ ತರಕಾರಿಗಳು ಸಿಗ್ತಿರುತ್ತೆ. ಬೇಕಂದಾಗ ತಂದು ಉಪಯೋಗಿಸ್ಕೋಬೋದು. ಸೊ ಸ್ವಲ್ಪ ಮಾತ್ರ ನಾನು ಈ ತರಕಾರಿಗಳನ್ನು ಜೋಡಿಸಿಟ್ಕೊಂಡಿದ್ದೀನಿ. ದಿಢೀರಾಗಿ ನಮಗೇನಾದ್ರು ಬೇಕು ಅನಿಸಿದ್ರೆ ಮಾತ್ರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೇಸಿಕ್ ಅಂದರೆ ಬೀನ್ಸ್, ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಸೌತೆಕಾಯಿ ಇಂಥದನ್ನು ಮಾತ್ರ ಇದರಲ್ಲಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಿರೋ ಹಾಗೆ ತರಕಾರಿ ಬಾಕ್ಸಲ್ಲಿ ಕೂಡ ಒಂದು ಲೈನರ್ ಹಾಕಿದ್ದೀನಿ. ಸೊ ನಾವು ಇದನ್ನು ರೀಯೂಸ್ ಮಾಡುವಂಥ ಕ್ಲಾತ್ ಟಿಶ್ಯೂ ಥರನೇ ಇರುತ್ತೆ. ಅದನ್ನು ಕೂಡ ನಾವು ಹಾಕಿಟ್ಕೊಳ್ಳೋದ್ರಿಂದ ಕ್ಲೀನಾಗಿ ಇರುತ್ತೆ. ಬಾಕ್ಸ್ ಒಳಗಡೆ ಗಲೀಜಾಗೋದನ್ನು ತಪ್ಪಿಸ್ಬೋದು. ಫ್ರಿಡ್ಜ್ನ ಮೇಲ್ಗಡೆ ಪಾರ್ಟಲ್ಲಿ ಅಂದರೆ ಫಸ್ಟ್ ರ್ಯಾಕಲ್ಲಿ ಲೆಫ್ಟ್ ಓವರ್ ಫುಡ್ ಇದೆ. ಅದ್ರ ಕೆಳಗಡೆ ಸ್ಟೆಪ್ಪಲ್ಲಿ ಮಕ್ಳಿಗೆ ಇಷ್ಟ ಆಗುವಂಥ ಎಲ್ಲ ತಿಂಡಿಗಳಿದೆ. ಅಂದರೆ ಮೇಯೋನೇಸ್ ಇದೆ, ಚೀಸ್ ಇದೆ, ಮೊಟ್ಟೆ ಇದೆ, ಹಾಗೆ ಡ್ರೈ ಫ್ರೂಟ್ಸ್ ಇದೆ. ಅದರ ಕೆಳಗಡೆ ಸ್ಟೆಪ್ಪಲ್ಲಿ ಉಪ್ಪಿನಕಾಯಿ ಇದೆ, ಹಾಗೆ ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಾಂಬಾರ್ ಪೌಡರ್ ಮತ್ತು ಹಾಲಿಂದು ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಅದರ ಕೆಳಗಡೆ ಸ್ಟೆಪ್ಪಲ್ಲಿ ಸ್ವಲ್ಪ ಕಾಳುಗಳು ಮತ್ತು ತರಕಾರಿ ಬಾಕ್ಸ್. ಈ ಕಡೆ ಬಂದರೆ ಡೋರ್ ಸೈಡಲ್ಲಿ ಉಪ್ಪಿನಕಾಯಿ, ಜಾಮ್, ಹಾಗೆ ಬೆಣ್ಣೆ, ಮನೆಯವ್ರದ್ದು ಇನ್ಸುಲಿನ್ ಇದನ್ನೆಲ್ಲ ಇಲ್ಲಿಟ್ಕೊಂಡಿದ್ದೀವಿ. ಎಲ್ಲದಕ್ಕೂ ಕೆಳಗಡೆ ಒಂದು ಪೇಪರ್ ಅಥವಾ ಟಿಶ್ಯೂ ಪೇಪರ್ ಅಥವಾ ಕ್ಲಾತನ್ನು ಹಾಕಿ ಇಡೋದ್ರಿಂದ ಇದರಿಂದ ಸೋರೋಂಥ ಎಣ್ಣೆ ಇರ್ಬೋದು ಅಥವಾ ಜಾಮ್ ಬಾಟಲ್ದು, ಹನಿ ಬಾಟಲ್ದು ಕೆಲವು ಸತಿ ಲೀಕೇಜ್ ಆಗೋವಂಥ ಸಾಧ್ಯತೆ ಇದ್ದರೆ ಹಾಳಾಗೋದನ್ನು ತಪ್ಪಿಸ್ಬೋದು. ಅಂದರೆ ಲೈನರ್ ಉಪಯೋಗಿಸ್ಕೋಬೋದು. ಸೊ ಇದು ಸೀಗಡಿ, ಸಣ್ಣ ಸಣ್ಣ ಡ್ರೈ ಫಿಶ್ ಸಿಗುತ್ತೆ. ಆ ಸೀಗಡಿಯನ್ನು ನಾನು ಈ ಬಾಟ್ಲಲ್ಲಿ, ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ನಿಮಗೆ ಈ ಫ್ರಿಡ್ಜಿನ ಡೀಪ್ ಕ್ಲೀನಿಂಗ್ ಕೂಡ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಚೆಕ್ ಮಾಡಿ. ಇದನ್ನು ಕೂಡ ನಾನು ಒಳಗಡೆ ಪಾರ್ಟನ್ನು ಕ್ಲೀನ್ ಮಾಡಲಿಕ್ಕೆ ಅಡುಗೆ ಮನೆಯ DIY ಸೊಲ್ಯೂಷನನ್ನೇ ಉಪಯೋಗಿಸ್ತೀನಿ.
ಫ್ರಿಡ್ಜ್ನ ಮೇಲ್ಗಡೆ ಭಾಗ ಫ್ರೀಝರ್ ಪಾರ್ಟಲ್ಲಿ ರೆಡಿಮೇಡ್ ಮಸಾಲ ಪ್ಯಾಕೆಟ್ಸ್ ಕಾಣಿಸುತ್ತೆ. ಹಾಗೆ ಬೇಕಿಂಗ್ಗೆ ಬಳಸುವಂಥ ವಸ್ತುಗಳು, ರಸಮ್ ಪೌಡರ್, ಬ್ರೆಡ್ ಕ್ರಮ್ಸ್, ಡಾರ್ಕ್ ಚಾಕ್ಲೇಟ್, ಹಾಗೆ ಹಾಲಿನ ಕೆನೆನ ತಿಂಗಳು ಪೂರ್ತಿ ಕಲೆಕ್ಟ್ ಮಾಡಿ ತಿಂಗಳಿಗೊಂದ್ಸತಿ ಬೆಣ್ಣೆ ತೆಗೆಯೋಕ್ಕೋಸ್ಕರ ಉಪಯೋಗಿಸ್ತಾ ಇರ್ತೀನಿ. ಹಾಗೆ ಫ್ರೋಝನ್ ಪೀಸ್ ನಿಮಗೆ ಕಾಣಿಸ್ತಿರ್ಬೋದು. ಈಗ ವಿಂಟರ್ ಸೀಸನಲ್ಲಿ ಸಿಗುವಂಥ ಹಸಿ ಬಟಾಣಿಯನ್ನು ತೊಗೊಂಬಂದು ನಾವು ಫ್ರೋಝನ್ ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಇದಕ್ಕೆ ಮುಂಚೆ ವೀಡಿಯೋ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಒಂದ್ಸತಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. ಫ್ರೋಝನ್ ಪೀಸ್ ಹೇಗೆ ಮನೇಲಿ ಮಾಡ್ಕೊಳ್ಳೋದು ಅಂತ ಚೆಕ್ ಮಾಡಿದ್ರೆ ವರ್ಷ ಪೂರ್ತಿ ನಾವು ಹೇಗೆ ಇದನ್ನು ಸ್ಟೋರ್ ಮಾಡೋದು ಅಂತ ಐಡಿಯಾ ನಿಮಗೆ ಬರುತ್ತೆ. ಸೊ ಇದು ನನ್ನ ಫ್ರಿಡ್ಜ್ ಆರ್ಗನೈಸೇಷನ್. ಡೀಪ್ ಕ್ಲೀನಿಂಗ್ ಕೂಡ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಅದನ್ನು ಕೂಡ ಚೆಕ್ ಮಾಡಿ. ಪ್ರತಿದಿನ ಮಸಾಲ ಬಾಕ್ಸ್ ಓಪನ್ ಮಾಡಿದಾಗ ಕೆಲವು ಸತಿ ಅದು ಮಿಕ್ಸ್ ಆಗುತ್ತೆ ಅಥವಾ ಕೆಳಗೆ ಚೆಲ್ತಾ ಇರುತ್ತೆ. ಈ ರೀತಿ ಚೆಲ್ಲದೆ ಬಾಕ್ಸ್ ಒಳಗಡೆ ಕ್ಲೀನಾಗಿ ಇಟ್ಕೋಬೇಕು ಅಂತಂದರೆ ಇದರೊಳಗಡೆ ಲೈನರ್ ಅಥವಾ ಟಿಶ್ಯೂ ಪೇಪರ್ ಹಾಕೋದ್ರಿಂದ ಅದರಲ್ಲಿ ಬಿದ್ದಿರೋವಂಥದ್ದು ಟಿಶ್ಯೂ ಪೇಪರ್ ಮೇಲೆ ಬಿದ್ದಿರುತ್ತೆ. ಅದನ್ನು ಮಾತ್ರ ತೆಗೆದು ಹಾಕಿದ್ರೆ ಸಾಕು, ಪ್ರತಿ ಸತಿ ತೊಳೆಯುವಂಥ ಅವಶ್ಯಕತೆ ಇರಲ್ಲ. ಇದು ಕಾಳು ಮೆಣಸಿನ ಪುಡಿ. ಮನೆಯಲ್ಲೇ ಸ್ವಲ್ಪನೇ ಪ್ರಮಾಣದಲ್ಲಿ ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡಿಟ್ಕೊಂಡು ಫ್ರೆಶ್ ಆಗಿ ಉಪಯೋಗಿಸೋದ್ರಿಂದ ಇದರದ್ದು ಒಂದು ಸ್ಟ್ರಾಂಗ್ ಫ್ಲೇವರ್ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಸಿಗೋವಂಥ ಪೆಪ್ಪರ್ ಪೌಡರಲ್ಲಿ ಅಷ್ಟೇನೂ ರುಚಿ ಇರಲ್ಲ. ಸೊ ಇಂಥದನ್ನೆಲ್ಲ ಅವಾಗವಾಗ ಮನೆಯಲ್ಲೇ ಸಣ್ಣದಾಗಿ ಪೌಡರ್ ಮಾಡಿಟ್ಕೊಂಡು ಕಷಾಯ ಮಾಡಲಿಕ್ಕೆ ಅಥವಾ ಈಗ ಅವರೆಕಾಳು ಸೀಸನ್ ಆಗಿದ್ದರಿಂದ ಅವರೆಕಾಳು ಉಪ್ಪಿಟ್ಟು ಮಾಡಲಿಕ್ಕೆ ಅದೊಂದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗೆ ಇದೆಲ್ಲ ಗ್ರೀನ್ ಟೀ ಹಾಗೆ ಕಷಾಯಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ಇದರಲ್ಲಿ ಜೋಡಿಸಿಟ್ಕೊಂಡಿರ್ತೀನಿ. ಯಾವುದೇ ವಸ್ತುಗಳನ್ನು ಉಪಯೋಗಿಸಿದ ತಕ್ಷಣ ವೈಪ್ ಮಾಡಿ ಇಡೋದ್ರಿಂದ ಇದರ ಮೇಲ್ಗಡೆ ಧೂಳಾಗೋದನ್ನು ಕೂಡ ತಪ್ಪಿಸ್ಬೋದು. ಸೊ ಡಿಯರ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕಿಚನ್ ಮೇಂಟೆನೆನ್ಸ್ ಇರ್ಬೋದು ಅಥವಾ ಫ್ರಿಡ್ಜ್ ಆಗಲಿ ಕ್ರಾಕರಿ ಯೂನಿಟ್ ಆಗಲಿ ಕ್ಲೀನ್ ಮಾಡಲಿಕ್ಕೆ ನಮಗೆ ಹೆಚ್ಚಿನ ಸಮಯ ಕೊಡುವಂಥ ಅವಶ್ಯಕತೆ ಇಲ್ಲದೆ ಹ್ಯಾಬಿಟ್ ರೀತಿಯಲ್ಲಿ ನಾವು ಇದನ್ನೆಲ್ಲ ಪ್ರತಿದಿನ ಉಪಯೋಗಿಸ್ಕೊಳ್ಳೋದ್ರಿಂದ ಸಮಯ ಕೂಡ ಉಳಿಯುತ್ತೆ. ನಾವು ಹೆಚ್ಚಿನ ಶ್ರಮ ಹಾಕುವಂಥ ಅವಶ್ಯಕತೆ ಇರಲ್ಲ. ಸೊ ಇವತ್ತಿನ ಈ ಭಾಗದಲ್ಲಿ ಈ ವಿಡಿಯೋನ ಯಾವುದೇ ಒಂದು ಭಾಗದಲ್ಲಿ ನಿಮ್ಗೆ ಇಷ್ಟ ಆಯಿತು ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಈ ವಿಡಿಯೋ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗಬಲ್ಲ.